ಹಾಯ್ ಸ್ನೇಹಿತರೆ, ವೆಲ್ಕಮ್ ಟು ಟ್ರಾಕ್ಟರ್ ಇನ್ಫಾರ್ಮೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತು ಮೈ ಫೇಸ್ಬುಕ್ ಪೇಜ್ಗೆ. ಈ ವಿಡಿಯೋದಲ್ಲಿ ಮಾಶೆ ಫರ್ಗೂಸನ್ ಟ್ರಾಕ್ಟರ್ ಮಾರಾಟಕ್ಕಿದೆ. ನೀವ್ಯಾರಾದರೂ ಮಾಶೆ ಫರ್ಗೂಸನ್ ಟ್ರಾಕ್ಟರ್ನ ಹುಡುಕ್ತಿದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಮುಂದೆ ಮಾಶೆ ಫರ್ಗೂಸನ್ 241 ಡಿ ಟ್ರಾಕ್ಟರ್. ಈ ಟ್ರಾಕ್ಟರ್ ಮಾಡೆಲ್ 2014 2014 ಮಾಡೆಲ್. ನಾರ್ಮಲ್ ಸ್ಟೇರಿಂಗು ವಿತ್ ಆಯಿಲ್ ಬ್ರೇಕ್ಸ್. ಹಾಗೆ ನಿಮ್ಮ ಟ್ರಾಕ್ಟರ್ ಹತ್ರ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನು ಅದು ಯೂಟ್ಯೂಬಲ್ಲಿ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀನಿ. ಒನ್ ಟು ಕಸ್ಟಮರ್ ಇಮಿಡಿಯೇಟ್ ಅನ್ನೋರು ಯಾರು ಇರೋದಿಲ್ಲ. ಹಾಗೆ ಟ್ರಾಕ್ಟರ್ ಓನರ್ ಥರ್ಡ್ ಪಾರ್ಟಿ, ತಗೊಳ್ಳೋರು 4ನೇ ಪಾರ್ಟಿ ಆಗ್ತೀರಿ. ಈ ಟ್ರಾಕ್ಟರ್ ರನ್ನಿಂಗ್ ಮೀಟರ್ ಆದರೂ ಆಪ್ ಆಗಿದೆ ಅಂತ ಈ ಟ್ರಾಕ್ಟರ್ ಓನರ್ ಆದರೂ ಹೇಳ್ತಿದ್ದಾರೆ. ಇಂಜಿನ್ ಆ್ಯಂಡ್ ಗೇರ್ ಬಾಕ್ಸ್ ಗುಡ್ ಕಂಡೀಷನಲ್ಲಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದ್ದಾವೆ, CC ಕಂಡೀಷನ್ ಮಾಡಿಕೊಡ್ತಾ ಅಂತ ಅಂತಿದ್ದಾರೆ. ಈ ಟ್ರಾಕ್ಟರ್ ಹಾಸ್ಕೊಂಡು 42 HP 42 HP ಟ್ರಾಕ್ಟ್ರು. ಹಾಗೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಟೈರ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆದರೆ 70%, ಬ್ಯಾಕ್ ಸೈಡ್ ಆದರೆ 60%ವರೆಗೂ ಪಾರ್ಟನ್ಸ್ ಇದ್ದಾವೆ. ಫ್ರಂಟ್ 70, ಬ್ಯಾಕ್ ಸೈಡ್ 60% ಪಾರ್ಟನ್ಸ್ ಇದ್ದಾವೆ. ಹಾಗೆ ಟ್ರಾಕ್ಟರ್ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್ ಹೊನ್ನಾಳಿ ತಾಲೂಕು ಹಿರೇಗೋಣಿಗೆರೆ ಲೊಕೇಶನಲ್ಲಿ ಟ್ರಾಕ್ಟರ್ ಸೇಲ್ಗಿದೆ. ಹೊನ್ನಾಳಿ ತಾಲೂಕು ಹಿರೇಗೋಣಿಗೆರೆ ಲೊಕೇಶನಲ್ಲಿ ಈ ಟ್ರಾಕ್ಟರ್ ಮಾರಾಟಕ್ಕಿದೆ. ಹಾಗೆ ಟ್ರಾಕ್ಟರ್ ಓನರ್ ಪ್ರೈಸ್ ಬಂದ್ಬಿಟ್ಟು 3,20,000 ಪ್ರೈಸ್ ಹೇಳ್ತಿದ್ದಾರೆ. 3,20,000 ಪ್ರೈಸ್ ಹೇಳ್ತಿದ್ದಾರೆ. ಪ್ರೈಸ್ ಆದರೆ ಸ್ವಲ್ಪ ಜಾಸ್ತಿನೇ ಹೇಳ್ತಿದ್ದಾರೆ. ನೀವು ಗಾಡಿ ಹತ್ರ ಹೋಗಿ ಕಂಡೀಷನ್ ಚೆಕ್ ಮಾಡಿ ಮಾತಾಡ್ಕೊಂಡ್ರೆ ಕಡಿಮೆ ಆಗೋ ಚಾನ್ಸ್ ಇದೆ. ಹಾಗೆ ನಿಮಗೆ ಟ್ರಾಕ್ಟರ್ ಬೇಕಾದರೆ ಡೈರೆಕ್ಟ್ ಟ್ರಾಕ್ಟರ್ ಹತ್ರ ಹೋಗಿ ಕಂಡೀಷನ್ ಚೆಕ್ ಮಾಡಿ ತಗೊಳ್ಳಿ. ಓನರ್ ನಂಬರ್ ಟೈಟಲ್ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಹತ್ರ ಮಾಡೋಕ್ಕೋಬೇಡಿ. ಹಾಗೆ ನೋಡಿಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ನಾವು ಕೇಳಿ ಮತ್ತೆ ಮುಟ್ಟೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.